ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ನೋಡಿ ಈ ಸೈಡ್ ಹಂಗೆ ಅಲ್ಲೇ ಡಬಲ್ ಏರ್ನ ಕೂತ್ಕೊಳ್ಳಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ಇವರಿಗೆ ಭಾಳ ಪ್ರಾಬ್ಲಮ್ ಇತ್ತು, ಸೊಂಟ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ಮು, ಮತ್ತು ಸ್ಲಿಪ್ ಡಿಸ್ಕ್ ಇತ್ತು, ಮತ್ತು ಸಯಾಟಿಕಾ ನರ್ವ್ಸ್ ಪೇನ್ ಇತ್ತು. ಮುಂಚೆ ಏನೇನು ತೊಂದರೆ ಇತ್ತಮ್ಮ ನನಗೆ? ಹಾಂ, ಇವಾಗ ಹಿಂಗಿದೆ ಅಮ್ಮ? ಕಮ್ಮಿ ಇದೆಯಲ್ಲ? ಇವಾಗ ವಾಕ್ ಮಾಡಕ್ಕೆ ಕೂತ್ಕೊಳ್ಳಕ್ಕೆ ಕೆಳಗಡೆ ಕೂತ್ಕೊಂಡು ನೀನು ಬಗ್ಬಿಟ್ಟು ತೋರಿಸಿಮ್ಮ. ನೋಡಿ ಆರಾಮಾಗಿ ಬಗ್ಗಿಮ್ಮ, ಆರಾಮಾಗಿ ನೋಡಿ. ಈ ಕಾಲು ಹೇಳ್ತಾ ಇತ್ತು, ಇವ್ರಿಗೆ ಸಯಾಟಿಕ್ ಆಯ್ತು. ಇವಾಗ ಬಗ್ಗಿದ್ರೆ ನೋವು ಆಗ್ತಾ ಇಲ್ಲ ಇವಾಗ. ಮತ್ತೆ ರಿಪೋರ್ಟು ಮಾಡಿಸಿದ್ದೀನಿ. ಓಕೆ, ರಿಪೋರ್ಟ್ ತೋರಿಸಿ ನೋಡಿ. ಎಲ್ಲ ಬಿಫೋರ್, ಓಕೆ, ಬಿಫೋರ್ ಮತ್ತು ಆಫ್ಟರ್ ಎಲ್ಲ ಕಮ್ಮಿ ಆಗಿದೆ ನೋಡಿ. ಪ್ರಾಬ್ಲಮ್ಸ್ ನಾರ್ಮಲ್. ಓಕೆ, ಪ್ರಾಬ್ಲಮ್ ಕ್ಲಿಯರ್ ಇದೆ ಇವರಿಗೆ. ಅಮ್ಮ ಎಷ್ಟು ವರ್ಷದಿಂದ ಇತ್ತು ಮತ್ತೆ? ಹಾಂ, ಯಾವ ಕಡೆ ತೋರಿಸಿಲ್ಲಮ್ಮ ನೀವು? ಹಾಂ, ಯಾರು ಹೇಳಿದಮ್ಮ ನಿಮಗೆ? ಅವರು ನಮ್ಮ ಥರ ಮಾಡಿಸಿದ್ರು ನೋಡಿ. ಡಿಸ್ಬಲ್ಜ್ ಅಂತ ಕೇಸಸ್ ಕ್ಲಿಯರ್ ಆಗ್ತಿದೆ. ಮತ್ತೆ ನಮ್ಮ ಹತ್ರ ಬೆಡ್ ರೆಸ್ಟ್ ಏನು ಹೇಳಿದ್ದಮ್ಮ ನಿಮಗೆ? ನೋ ಬೆಡ್ ರೆಸ್ಟ್, ನೋ. ಏನಾದ್ರು ಸೈಡ್ ಎಫೆಕ್ಟ್ ಐತಮ್ಮ? ನೋ ಸೈಡ್ ಎಫೆಕ್ಟ್, ನೋ ಮೆಡಿಸನ್. ವಿತೌಟ್ ಮೆಡಿಸನ್ ನೋ ಸೈಡ್ ಎಫೆಕ್ಟ್, ಏನಿಲ್ಲ. ನೋ ಸರ್ಜರಿ, ಏನು ಇದು ಮಾಡಲ್ಲ. 100% ನ್ಯಾಚುರಲ್, ಕ್ಲಿಯರ್ ಆಗಿದೆ. ಹೇಳಿಮ್ಮ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹೆಂಗಿತ್ತಮ್ಮ ನಮ್ಮ ಟ್ರೀಟ್ಮೆಂಟು? ಹಾಂ, ಹಾಂ, ಎಲ್ಲ ನಿಮಗೆ ನಾನು ಮೆಡಿಸಿನಲ್ಲಿ ಏನಾದ್ರು ತೊಂದರೆ ಆಯ್ತಮ್ಮ? ಏನಾದ್ರು ಟ್ರೀಟ್ಮೆಂಟ್ನಲ್ಲಿ ಏನಾದ್ರು ಸೈಡ್ ಎಫೆಕ್ಟ್ ಏನಾದ್ರು ಆಯ್ತಮ್ಮ? ನೋಡಿ, ನೋ ಸೈಡ್ ಎಫೆಕ್ಟ್. ಈ ರೀತಿ ಎಲ್ಲರಿಗೂ ಡಿಸ್ಬಲ್ಜು 100% ಕ್ಯೂರ್ ಆಗುತ್ತೆ. ಓಕೆ.